ಬೆಳಗು ಜಾವ ಒಂಬತ್ತನೇ ತರಗತಿ ಪದ್ಯಭಾಗ ಕವಿ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಧರಾ ಬೇಂದ್ರೆ ಕಾವ್ಯನಾಮ ಅಂಬಿಕಾತನಯ ದತ್ತ ಸುನೀತ ಅಂದರೆ ಆಂಗ್ಲದ ಸಾನಿಟ್ ಹದಿನಾಲ್ಕು ಸಾಲಿನ ಸುನೀತ ಮನಸ್ಸಿಗೆ ತುಂಬ ಒಪ್ಪಿತು ಅದಕ್ಕೆ ಹೇಳಲಿಿಸುತ್ತಿದ್ದೇನೆ ಏಳು ಚಿನ್ನ ಬೆಳಗಾಯಿತು ಅಣ್ಣ ಮೂಡಲವು ತೆರೆಯ ಕಣ್ಣ ನಕ್ಷತ್ರ ಜಾರಿ ತಮವೆಲ್ಲ ಸೋರಿ ಮಿಗಿಲಿಹುದು ಬಾನ ಬಣ್ಣ ಜೇನ್ನೊಣದ ನೊಣದ ಹೆದೆಗೆ ಹೂ ಬಾಣ ಹೂಡಿ ಝುಮ್ಮೆಂದು ಬಿಟ್ಟ ಮಾರ ಗುಡಿ ಗೋಪುರಕ್ಕೂ ಬಲೆ ಬೀಸಿ ಬಂದ ಅಗೋ ಬೆಳಕು ಬೇಟೆಗಾರ ವಾವ್ ಏನಪ್ಪಾ ಪದಜಾಲ ಮಹಾಪುರುಷ ಎಂಥ ಕವಿ ನಿಷ ಇಳಿದ ಉಷಯ ಎಳೆ ನಗೆಯ ಬಗೆಗೆ ಸೋತಿರಲು ಜಗವು ಸವಿಗೆ ಕಣ್ಣಿದಿರು ಬಂದು ಕಟ್ಟಿತ್ತು ಕನಸು ಕೂಗೊಂದು ಬಂತು ಕಿವಿಗೆ ಮಕ್ಕಳಿರ ಕೇಳಿ ರಸ ಕುಡಿಯಲ್ಲೇಳಿ ಹುಸಿ ನಿದ್ದೆಗಿದ್ದೆ ಸಾಕು ಈ ತುಂಬಿ ಬಾಳು ತುಂಬಿರುವ ತನಕ ತುಮ್ ತುಂಬಿ ಕುಡಿಯಬೇಕು ಈ ಬಾಲ್ಯ ಅನ್ನೋದು ಮತ್ತೆ ಮತ್ತೆ ಬರೋದಿಲ್ಲ ಅದನ್ನು ತುಂಬಿ ಎಂಜಾಯ್ ಮಾಡಬೇಕು ಅಂತ ಎಷ್ಟು ಚೆನ್ನಾಗಿದೆ ಯಾವಾಗೋ ಕೋಳಿಕೋ ಗಿಹದು ಹೇಳಿ ಯಾವಾಗೋ ಕೋಳಿ ಕೋ ಗಿಹುದು ಹೇಳಿ ತಡಬೇಕೆ ಪಾನ ಕೇಳಿ ಮೊದಲಾಗಲ್ಲೀಗ ಅಂಗಡಿಯ ಕದವ ಈ ಕ್ಷಣಕ್ಕೆ ತೆರೆಯ ಹೇಳಿ ಜೀವನದ ನದಿಗೆ ಸೆಳೆವಿಹುದು ಮರಣ ಬಂದೀತು ಕ್ಷಣವು ಹೊರಳಿ ಹೋದವರು ತಿರುಗಿ ಬಂದಾರೆ ಅವರು ಬರಲಿಕ್ಕೂ ಇಲ್ಲ ಮರಳಿ ಬಾನ್ ಹೊಗರಲುಂಟು ಮರ ಚಿಗುರಲುಂಟು ಬರಲುಂಟೆ ಸುಗ್ಗಿ ಮತ್ತೆ ಮುಳುಗಿರಲಿ ಮುಪ್ಪು ಚಿಂತನದಿ ತಾನು ಹರೆಯಕ್ಕೆ ಬೇರೆ ಹೊತ್ತೇ ಎಷ್ಟು ಅದ್ಭುತವಾದ ಕವಿಯೊಳಗಡೆ ಅನುಭವವಿದ್ದರೆ ಮಾತ್ರ ಅನುಭೂತಿಯಾಗಿ ಬರೆಯಬಹುದಾದಂಥ ಕವನ ಇದು ಅಹೋರಾತ್ರ ನನಗೆ ತುಂಬ ಇಷ್ಟ ಆಯಿತು ಫಸ್ಟ್ ಟೈಮ್ ಇದನ್ನು ಕಂಡ ಧನ್ಯವಾದ ಅಹೋರಾತ್ರ